ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು 5 ವರ್ಷದ ಒಳಗಿನ ಮಕ್ಕಳಲ್ಲಿ ಪದೇ ಪದೇ ಬಾಧಿಸುವ ಕಫದ ಸಮಸ್ಯೆ ಅಥವಾ ರಿಕರೆಂಟ್ ವೀಸಿಂಗ್ ಡಿಸಾರ್ಡರ್ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸುಮಾರು ಸರಿ ನೀವು ಕೇಳಿರ್ತೀರ, ನಮ್ಮ ಮಗುವಿಗೆ ಪದೇ ಪದೇ ಕಫ ಅಟ್ಯಾಕ್ ಆಗುತ್ತೆ, ಶೀತದ ಮೈ, ಈ ಕಾಯಿಲೆ ಪದೇ ಪದೇ ಬಂದು ನಮಗೆ ಮಗು ವೀಕ್ ಆಗಿಬಿಟ್ಟಿದೆ. ಅದನ್ನು ಬೇರೆ ಬೇರೆ ಡಾಕ್ಟ್ರ್ ಹತ್ರ ಸುಮಾರು ಕಡೆ ತೋರಿಸಿದ್ದೀವಿ, ಆದರೆ ಏನೂ ಪ್ರಯೋಜನ ಆಗಿಲ್ಲ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಆದುದರಿಂದ ಈ ಕಾಯಿಲೆ ಯಾಕೆ ಬರುತ್ತೆ, ಈ ಕಾಯಿಲೆ ಲಕ್ಷಣಗಳೇನು, ಇದಕ್ಕೇನು ಪರಿಹಾರ ಇದೆ, ಯಾವ ಥರ ಚಿಕಿತ್ಸೆ ಕೊಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಮುಂಚೆನೇ ಹೇಳ್ದಂಗೆ ಸರ್ವೇಸಾಮಾನ್ಯವಾಗಿ ಈ ಕಾಯಿಲೆ 5 ವರ್ಷದ ಒಳಗಿನ ಮಕ್ಕಳನ್ನ ಅಫೆಕ್ಟ್ ಮಾಡುತ್ತೆ. ಇದು ಒಂಥರ ಅಲರ್ಜಿಕ್ ಕಾಯಿಲೆ ಅಂತ ಕನ್ಸಿಡರ್ ಮಾಡಲಾಗಿದೆ. ಅಲರ್ಜಿಯಿಂದ ಬರ್ತಾ ಇರತಕ್ಕಂಥ ಕಾಯಿಲೆಗಳ ಮತ್ತೊಂದು ಲಕ್ಷಣ ಏನಪ್ಪ ಅಂದರೆ ಪದೇ ಪದೇ ಬರೋದು. ಈ ಕಾಯಿಲೆ ಲಕ್ಷಣವೇ ಅದು, ಪದೇ ಪದೇ ಬರೋದು. ಇನ್ನೂ ಪ್ರಮುಖ ಕಾರಣಗಳು ಯಾಕೆ ಈ ಥರ ಪದೇ ಪದೇ ಅಲರ್ಜಿ ಆಗುತ್ತೆ ಮಗುವಿಗೆ, ಯಾವುದರಿಂದ ಆಗುತ್ತೆ ಅಂದರೆ ಸರಿಸುಮಾರಾಗಿ ಪ್ರಮುಖವಾಗಿ ಅಲರ್ಜಿ ಆಗೋಕ್ಕೆ ಕಾರಣ ಅಂದರೆ ಏನಂದರೆ ಏರ್ ಪೊಲ್ಯೂಷನ್, ಡಸ್ಟ್ ಅಲರ್ಜಿ, ಮತ್ತು ಮರಗಿಡಗಳಲ್ಲಿ ಆಗ್ತಕ್ಕಂಥ ಪರಾಗಸ್ಪರ್ಶ ಕ್ರಿಯೆ ಟೈಮಲ್ಲಿ, ಎಸ್ಪೆಷಲಿ ಸಮ್ಮರಲ್ಲಿ, ಬೇಸಿಗೆ ಟೈಮಲ್ಲಿ ಅದು ಪರಾಗಸ್ಪರ್ಶದ ಕಣಗಳು ಗಾಳಿಯಲ್ಲಿರ್ತವೆ, ಅವು ನಮಗೆ ಕಾಣಲ್ಲ, ಅದರಿಂದ ಆಗ್ಬೋದು. ಮತ್ತು ಕೆಲವು ಸರಿ ನೆಗಡಿ ಶೀತ ಆದಾಗ ಆ ವೈರಲ್ ಇನ್ಫೆಕ್ಷನ್ನು ಈ ವೀಸಿಂಗ್ ಡಿಸಾರ್ಡರ್ನ ಟ್ರಿಗರ್ ಮಾಡ್ಬೋದು. ಈ ಒಂದು ಪ್ರಮುಖ 5-6 ಕಾರಣಗಳಿಂದ ಈ ವೀಸಿಂಗ್ ಪ್ರಾಬ್ಲಮ್ ಬರೋದು ಹೋಗೋದು ಮಾಡುತ್ತೆ. ಈ ವೀಸಿಂಗ್ ಅಟ್ಯಾಕ್ ಆದಾಗ ಮಗು ಗುರ ಅಂತ ಶಬ್ದ ಮಾಡೋದು, ಪಕ್ಕೆ ಎಳ್ತಾ ಬರೋದು, ವೇಗವಾಗಿ ಉಸಿರಾಟ ಮಾಡೋದು, ಕೆಲವು ಸರಿ ತಂದೆ ತಾಯಿಗಳಿಗೆ ವಿಜಿಲ್ ಹೊಡೆದ ಥರ ಸುಯಿ ಅಂತ ಶಬ್ದ ಕೇಳೋದು, ಇದೆಲ್ಲ ಆಗುತ್ತೆ. ಮತ್ತು ರಾತ್ರಿ ಸಮಯದಲ್ಲಿ ಮತ್ತು ಬೆಳಗಿನ ಜಾವ ಈ ಸಮಸ್ಯೆ ಜಾಸ್ತಿ ಆಗುತ್ತೆ. ಸರ್ವೇಸಾಮಾನ್ಯವಾಗಿ ಚಳಿಗಾಲದಲ್ಲಿ ಜಾಸ್ತಿ ಚಳಿ ಇತ್ತಪ್ಪ ಅಂದರೆ ಈ ಥರದ ಸಮಸ್ಯೆ ಇರೋ ಮಕ್ಕಳಲ್ಲಿ ಚಳಿಯ ಪ್ರಭಾವದಿಂದ ಬೆಳಗಿನ ಜಾವದಲ್ಲಿ ಗುರ ಅನ್ನೋದು, ನಾವೇನು ಆಸ್ತಮಾ ಥರದ ಅಟ್ಯಾಕ್ ಆಗಿದೆ ಅಂತ ಹೇಳ್ತೀವಲ್ಲ, ಅದು ಬೆಳಗಿನ ಜಾವ ಕಾಣಿಸ್ಕೊಳ್ತದೆ. ಈ ಥರದ ಲಕ್ಷಣಗಳು ಕಂಡು ಬಂದಾಗ ನೀವು ಆ ಮಗುವನ್ನು ವೈದ್ಯರ ಬಳಿ ಸೂಕ್ತ ಚಿಕಿತ್ಸೆ ಮತ್ತು ಸಲಹೆಗೆ ಕರ್ಕೊಂಡು ಹೋಗಬೇಕಾಗತ್ತೆ. ವೈದ್ಯರು ಮಗುವನ್ನು ಪರೀಕ್ಷೆ ಮಾಡಿ ಇದಕ್ಕೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಮತ್ತು ಡೆಫಿನೇಟಿವ್ ಟ್ರೀಟ್ಮೆಂಟ್ ಕೊಡ್ತಾರೆ. ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ನೀವು ಕೇಳಿರ್ಬೋದು, ಆಡು ಭಾಷೆಯಲ್ಲಿ ಅದಕ್ಕೆ ನೆಬುಲೈಸೇಷನ್ ಅಥವಾ ಗಾಳಿ ಕೊಡೋದು, ಮಗುವಿಗೆ ಮಾಸ್ಕ್ ಹಾಕಿದ್ರು, ಗಾಳಿ ಕೊಟ್ಟರು, ನೆಬುಲೈಸೇಷನ್ ಕೊಟ್ಟರು ಅಂತ ಹೇಳ್ತಾರೆ. ಇದಲ್ಲದೆ ಕೆಲವು ಸಿರಪ್ಗಳನ್ನ ಸಹ ಕೊಡಲಾಗುತ್ತೆ. ಮಗುವಿಗೆ ತೀವ್ರತರವಾದ ಸೋಂಕು, ಇನ್ಫೆಕ್ಷನ್ನು, ನಿಮೋನಿಯಾ ಥರ ಇದ್ದರೆ ಚೆಸ್ಟ್ ಇನ್ಫೆಕ್ಷನ್ಗೆ ಆ್ಯಂಟಿಬಯೋಟಿಕ್ನ ಕೆಲವು ಸರಿ ಕೊಡಲಾಗುತ್ತೆ. ಈ ಥರ ಅಟ್ಯಾಕ್ ಆದಾಗ ಸುಮಾರು 3ರಿಂದ 5 ದಿನ ಟೈಮ್ ತಗೊಳುತ್ತೆ. ಮತ್ತು ಸೂಕ್ತ ಚಿಕಿತ್ಸೆಯೊಂದಿಗೆ ಮಗು 5ರಿಂದ 7 ದಿನಗಳಲ್ಲಿ ಸಹಜ ಸ್ಥಿತಿಗೆ ಮರಳುತ್ತೆ. ಮಗು ಸ್ವಲ್ಪ ದೊಡ್ಡದಾದಾಗ ಅದಕ್ಕೆ ಈ ಥರದ ಅಟ್ಯಾಕ್ ಶುರುವಾಗುತ್ತೆ ಅಂತ ಗೊತ್ತಾಗುತ್ತೆ. ಶುರುವಾದಾಗಲೇ ನೀವು ಬೇಗ ಔಷಧಿಗಳನ್ನು ಸ್ಟಾರ್ಟ್ ಮಾಡಿದರೆ 1-2 ದಿನಗಳಲ್ಲೇ ಮಗು ಗುಣಮುಖವಾಗಿಬಿಡುತ್ತೆ. ಮತ್ತು ಈ ಕಾಯಿಲೆ ಬಗ್ಗೆ ಇರತಕ್ಕಂಥ ತಪ್ಪು ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ. ಸುಮಾರು ತಂದೆ ತಾಯಿಗಳು ಈ ಕಾಯಿಲೆ ಊಟದಿಂದ ಬರುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಕೆಲವು ಪದಾರ್ಥಗಳು ಅವರೇ ಉಷ್ಣದ ಪದಾರ್ಥ, ಶೀತ ಪದಾರ್ಥ ಅಂತ ಕನ್ಸಿಡರ್ ಮಾಡ್ಕೊಂಬಿಡ್ತಾರೆ, ಕೆಲವು ಕಫದ ಪದಾರ್ಥ ಅಂತ. ಅದಕ್ಕೆ ಈ ಥರದ ಮಕ್ಕಳಿಗೆ ಹಾಲು, ಮೊಸರು, ಕೆಲವು ಹಣ್ಣುಗಳು ಕೊಡದೆ ಅವಾಯ್ಡ್ ಮಾಡಿಬಿಡ್ತಾರೆ. ದಯವಿಟ್ಟು ಈ ಥರ ಮಾಡಬಾರ್ದು. ಇದು ಊಟದಿಂದ ಬರೋದಲ್ಲ, ಇದು ಮುಂಚೆನೇ ಹೇಳ್ದಂಗೆ ವೈರಸ್ ಅಥವಾ ಡಸ್ಟ್ ಅಲರ್ಜಿಯಿಂದ ಬರ್ತಕ್ಕಂಥ ಕಾರಣ. ಆದುದರಿಂದ ಮಗುವಿನ ಬೆಳವಣಿಗೆ ವಯಸ್ಸು, ಎಸ್ಪೆಷಲಿ 1ರಿಂದ 5ನೇ ವರ್ಷ ಮಗು ಚೆನ್ನಾಗಿ ಬೆಳಿಬೇಕು, ಊಟ ತಿನ್ನಬೇಕು. ಆ ಟೈಮಲ್ಲಿ
ಪದೇ ಪದೇ ಮಗು ಕಫ ಬರುತ್ತೆ, ಇದನ್ನ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ಬೇಕಾಗತ್ತೆ ನಾವು ಅಂತ ತಪ್ಪು ಅಭಿಪ್ರಾಯ ಇಟ್ಕೊಂಡ್ಬಿಟ್ಟು ಊಟದಿಂದನೇ ಬಂತು ಅಂತ ಮಗುವಿಗೆ ಊಟ ಕಮ್ಮಿ ಮಾಡಿಬಿಡ್ತಾರೆ. ಮೊದಲೇ ಪದೇ ಪದೇ ಅಟ್ಯಾಕ್ ಬಂದ್ಬಿಟ್ಟು ಆ ಮಗು ವೀಕ್ ಇರುತ್ತೆ. ಇವ್ರು ಊಟ ಮತ್ತು ಹಾಲು ಒಳ್ಳೆಯದಲ್ಲ, ಮೊಸರು ಒಳ್ಳೆಯದಲ್ಲ, ಬಾಳೆಹಣ್ಣಿಂದ ಕಫ, ಅದರಿಂದ ಕಫ ಅಂದು ಮಗುಗೆ ತಿನ್ನಿಸೋದು ಕಡಿಮೆ ಮಾಡಿಬಿಡ್ತಾರೆ. ಆವಾಗ ಮಗು ಮತ್ತಷ್ಟು ವೀಕ್ ಆಗುತ್ತೆ. ನಿಮಗೆ ಗೊತ್ತಿದ್ದಂಗೆ ಯಾವ ಕಾಯಿಲೆನೇ ಆದರೂ ವೀಕ್ ಮಗು ಅಂದರೆ ಅದಕ್ಕೆ ಇಷ್ಟ. ಯಾಕಂದರೆ ಆ ಮಗು ವೀಕ್ ಇರೋದ್ರಿಂದ ಅದರಲ್ಲಿ ಬೇಗ ಅಟ್ಯಾಕ್ ಆಗೋದು, ಅಟ್ಯಾಕ್ ಆದಮೇಲೆ ಬೇಗ ಹುಷಾರಾಗಲ್ಲ, ಇದೆಲ್ಲ ಆಗುತ್ತೆ. ಆದ್ದರಿಂದ ಈ ತಪ್ಪು ಅಭಿಪ್ರಾಯವನ್ನು ನೀವು ತೊಡೆದಾಕಿ ಆ ಮಗುವಿಗೆ ಈ ಥರ ವೀಜಿಂಗ್ ಪ್ರಾಬ್ಲಮ್ ಬಂದಾಗ ತಿನ್ನೋಕ್ಕೆ ಇಷ್ಟಪಡ್ತಾಯಿದ್ರೆ ಸರ್ವೇ ಸಾಮಾನ್ಯವಾಗಿ ಆ ವಯಸ್ಸಿನ ಮಕ್ಕಳಲ್ಲಿ ಏನೇನು ಕೊಡ್ತಾರೆ ಅದನ್ನೆಲ್ಲ ಕೊಡ್ಬೋದು. ಹಾಲಿಂದ ಆಗಲಿ, ಮೊಸರಿಂದ ಆಗಲಿ, ಫ್ರಿಜ್ನಲ್ಲಿ ಕುಡ್ದಕ್ಕಂಥ ನೀರಿಂದ ಆಗಲಿ ಬರೋಲ್ಲ. ಅದಕ್ಕೆ ಮಗುವಿಗೆ ನೀವು ಊಟದ ಕೊರತೆ ಆಗದಂಗೆ ನೋಡ್ಕೊಳ್ಳೋದು ಇಂಪಾರ್ಟೆಂಟು. ಎರಡನೇದು ಈ ನೆಬುಲೈಸೇಷನ್ ಬಗ್ಗೆ. ಈ ಮೊದಲೇ ಹೇಳ್ದಂಗೆ ಕಾಯಿಲೆ ಲಕ್ಷಣನೇ ಏನಪ್ಪ ಅಂದರೆ ಪದೇ ಪದೇ ಬರೋದು. ಯಾವಾಗ ಅಲರ್ಜಿ ಜಾಸ್ತಿ ಆಗುತ್ತೆ, ಯಾವಾಗ ಡಸ್ಟ್ ಅಲರ್ಜಿ ಜಾಸ್ತಿ ಆಗುತ್ತೆ, ಯಾವಾಗ ವೈರಸ್ ವಾತಾವರಣದಲ್ಲಿ ಜಾಸ್ತಿ ಆಗುತ್ತೆ, ಅವಾಗೆಲ್ಲ ಅಟ್ಯಾಕ್ ಆಗುತ್ತೆ. ಅದಾಗೆಲ್ಲ ನಾವು ಯೂಶ್ವಲಿ ನೆಬುಲೈಸೇಷನ್ ಕೊಡ್ತೀವಿ. ಆದರೆ ಜನ ಏನು ತಿಳ್ಕೊತಾರೆ, ಮುಂಚೆ ಈ ಥರ ಬಂದಾಗ ಡಾಕ್ಟ್ರು ಈ ನೆಬುಲೈಸೇಷನ್ ಅಥವಾ ಗಾಳಿ ಕೊಡೋದು ಮಾಡಿಬಿಟ್ರು. ಹಂಗೆ ಮಾಡಿರೋದಕ್ಕೆ ಮಗು ಅಡಿಕ್ಟ್ ಆಗಿಬಿಟ್ಟಿದೆ. ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಈಗ ಪ್ರತಿ ಸರಿ ಅದನ್ನೇ ಡಿಪೆಂಡ್ ಆಗಿಬಿಟ್ಟಿದೆ. ಬಂದಾಗೆಲ್ಲ ಈಗ ಅದನ್ನ ಕೊಟ್ರೇ ಮಗು ಹುಷಾರಾಗೋದು ಅಂತ ಒಂದು ತಪ್ಪು ಕಲ್ಪನೆ ಐತಿ. ಸೊ ಇದು ನೆಬುಲೈಸೇಷನ್ ಕೊಡೋದ್ರಿಂದ ಮಗು ಅಡಿಕ್ಟು ಆಗೋಲ್ಲ, ಅದರಿಂದ ಪದೇ ಪದೇ ಮಗುವಿಗೆ ಅಟ್ಯಾಕು ಆಗೋಲ್ಲ. ಆ ಮಗುವಿನ ಅಲರ್ಜಿ ಸ್ಟೇಟಸ್ಸಿಂದ ಈ ಪದೇ ಪದೇ ಅಟ್ಯಾಕ್ ಆಗುತ್ತೆ ಹೊರತು ನೆಬುಲೈಸೇಷನಿಂದ ಆಗೋಲ್ಲ. ನೆಬುಲೈಸೇಷನ್ ಹೆಲ್ಪ್ ಮಾಡುತ್ತೆ. ನೀವು ನೆಬುಲೈಸೇಷನ್ ಕೊಡೋದನ್ನ ಲೇಟ್ ಮಾಡಿದರೆ ಮಗುವಿಗೆ ತೀವ್ರತರವಾದ ಸಮಸ್ಯೆ ಆಗ್ಬೋದು. ಮೂರನೇದು ಈ ಪದೇ ಪದೇ ಬರೋದು, ಒಂದು 2-3 ಅಟ್ಯಾಕ್ ಆದಮೇಲೆ ತಂದೆ ತಾಯಿಗಳಿಗೆ ಸರ್ವೇ ಸಾಮಾನ್ಯ ಅನಿಸ್ಬಿಡುತ್ತೆ. ಆಮೇಲೆ ಅವರು ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇದೇನು ಬಿಡಪ್ಪ, ಬರ್ತದೆ ಹೋಗ್ತದೆ ಮಾಮೂಲಿ ಅಂತ. ಇಲ್ಲ ಅವರೇ ಕೆಲವು ಸಿರಪ್ಗಳನ್ನ ತಿಳ್ಕೊಂಡು ಮನೆ ಮದ್ದು ಮಾಡ್ತಾರೆ. ರೋಗ ಅಲ್ಪ ಪ್ರಮಾಣದಲ್ಲಿದ್ದಾಗ ಮನೆ ಮದ್ದು ಮಾಡೋದು ಏನು ತಪ್ಪಲ್ಲ. ಆದರೆ ಕೆಲವು ಸರಿ ಈ ರೋಗದ್ದು ಲಕ್ಷಣ ಏನಪ್ಪ ಅಂದರೆ ಇದ್ದಕ್ಕಿದ್ದಂಗೆ ಅಟ್ಯಾಕ್ ಆಗೋದು, ಸಿವಿಯರಿಟಿ ಜಾಸ್ತಿ ಆಗಿಬಿಡುತ್ತೆ, ಮಗುಗೆ ಉಸಿರಾಡೋಕ್ಕೆ ಆಗೋಲ್ಲ, ಆ ಥರ ಸಮಸ್ಯೆ ಆಗಿಬಿಡುತ್ತೆ. ಅದನ್ನು ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕು. ಆ ಥರದ್ದೇನಾದರೂ ಮಗು ಲಕ್ಷಣ ತೋರಿಸಿದರೆ ತಕ್ಷಣವೇ ಆಸ್ಪತ್ರೆಗೆ ಕರ್ಕೊಂಬರ್ಬೇಕಾಗುತ್ತೆ. ಎಸ್ಪೆಷಲಿ ಹೇಳಿದ್ನಲ್ಲ, ರಾತ್ರಿ ಆ ಮಗು ಆಡ್ಕೊಂತ ಚೆನ್ನಾಗಿ ಮಲಗಿರುತ್ತೆ, ಬೆಳಗಿನ ಜಾವ ಇದ್ದಕ್ಕಿದ್ದಂಗೆ 4 ಗಂಟೆಗೆ ವಿಪರೀತ ಕೆಮ್ಮು, ಕಫ ಮಾಡ್ತಾ, ವಾಂತಿ ಮಾಡ್ತಾ, ಉಸಿರಾಡೋಕ್ಕಾಗದೆ ನೀಲಿ ಬಣ್ಣಕ್ಕೆ ತಿರುಗಿ ಅದು ಕೂತ್ಕೊಂಡ್ಬಿಡುತ್ತೆ. ಆ ಥರದ್ದು ಲಕ್ಷಣ ಕಂಡು ಬಂದರೆ ಮಗು ನೀಲಿ ಬಣ್ಣ, ಉಸಿರಾಡೋಕ್ಕೆ ಆಗೋಲ್ಲ, ಒಂದೇ ಸಮನೆ ಕೆಮ್ಮು, ಪಕ್ಕೆ ಎಳ್ತಾ ಇದೆಲ್ಲ ಬಂದರೆ ತಕ್ಷಣವೇ ಮಗುಗೆ ಆಕ್ಸಿಜನ್ನು ಮತ್ತು ಹೆಚ್ಚಿನ ಚಿಕಿತ್ಸೆ ಇರುತ್ತೆ. ಅದಕ್ಕೆ ಹತ್ತಿರ ಇರ್ತಕ್ಕಂಥ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಇದೇನಿದು ಹಳೆ ಕಾಯಿಲೆ, ಪದೇ ಪದೇ ಏನು ಹಾಸ್ಪಿಟ್ಲಿಗೆ ಹೋಗೋದು ಅಂತ ನೆಗ್ಲೆಕ್ಟ್ ಮಾಡಬಾರ್ದು. ಇನ್ನೊಂದಂದರೆ ಇದು ಒಂದು ವೆರೈಟಿ ಇದೆ, ಕಾಫ್ ವೇರಿಯಂಟ್ ಆಫ್ ವೀಜಿಂಗ್ ಅಂತ. ಇದರಲ್ಲಿ ಮಗು ಗುರ ಶಬ್ದ ಕೇಳಲ್ಲ, ಒಂದೇ ಸಮನೆ ಕೆಮ್ಮು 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 ಕೆಮ್ತಾ ಇರುತ್ತೆ. ಅದಕ್ಕೆ ಮೋಸ್ಟ್ ಆಫ್ ದಿ ಟೈಮ್ ಕನ್ಫ್ಯೂಸ್ ಆಗಿಬಿಟ್ಟು ಈ ಕಾಫ್ ಸಪ್ರೆಸೆಂಟ್ ಕೊಡ್ತಾರೆ. ಅಂದರೆ ಕೆಮ್ಮು ನಿಲ್ಲಿಸೋ ಔಷಧಿ ಬೇರೆ ಥರದ ಔಷಧಿ ಇದೆ. ಈ ವೀಜಿಂಗಿಂದ ಕಾಫ್ ಬರುತ್ತಲ್ಲ, ಅದಕ್ಕೆ ಬೇರೆ ಥರದ ಔಷಧಿ ಇದೆ. ಆ ಕಾಫ್ ಸಪ್ರೆಸೆಂಟ್ ಕೊಡ್ತಾರೆ, ಆದರೆ ಯಾವುದೇ ವ್ಯತ್ಯಾಸ ಆಗೋಲ್ಲ. ಆವಾಗಲೂ ಯಾವುದೇ ಮಗು ಈ ಥರ ಹಿಸ್ಟ್ರಿ ಕೇಳಬೇಕು. ಹಿಸ್ಟ್ರಿಯಲ್ಲಿ ಪದೇ ಪದೇ ಕೆಮ್ಮು, ಕಫ, ಅಟ್ಯಾಕ್ ಆಗೋ ಚಾನ್ಸ್ ಇತ್ತಂದರೆ, ಆ ಥರ ಕೆಮ್ಮಾಗಿ ಬಂದಿದೆ ಅಂದರೆ ಅದು ಮೋರ್ ಲೈಕ್ಲಿ ವೀಜಿಂಗ್ ಪ್ರಾಬ್ಲಮ್. ಅದಕ್ಕೆ ಬ್ರಾಂಕೋಡೈಲೇಟರ್ ಸಿರಪ್ಗಳನ್ನ ಕೊಡಬೇಕೇ ಹೊರತು ಕಾಫ್ ಸಪ್ರೆಸೆಂಟ್ಸ್ನ ಕೊಡಬಾರ್ದು. ಮತ್ತು ಈ ಕಾಯಿಲೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ 5 ವರ್ಷಗಳ ನಂತರ ತಾನೇ ಕಡಿಮೆಯಾಗಿ ಸುಮಾರು 99% ಚಿಲ್ಡ್ರನ್ನಲ್ಲಿ ಹೊರಟೋಗುತ್ತೆ. ಆದ್ದರಿಂದ ಇದು ಮುಂದೆ ದೊಡ್ಡವರಾದಾಗ ಆಸ್ತಮಾ ಕಾಯಿಲೆಗೆ ತಿರುಗಿಕೊಳ್ಳೋ ಚಾನ್ಸು ತುಂಬ ಕಡಿಮೆ ಇರುತ್ತೆ. ಆದ್ದರಿಂದ ಭಯಪಡೋದು ಬೇಡ. ಈ ಮುಂಚೆನೇ ಹೇಳ್ದಂಗೆ ಮೇಲಿನ ಕ್ರಮಗಳನ್ನು ತಾವು ಪಾಲಿಸಿದಲ್ಲಿ ಮಗುವಿಗೆ ಬೇಗ ಚಿಕಿತ್ಸೆ ಕೊಡಿಸಿದಲ್ಲಿ ಬೇಗನೆ ಗುಣಮುಖ ಆಗುತ್ತೆ. ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಶೇರ್ ಮಾಡಿರಿ. ಆರೋಗ್ಯವಂತ ಮಗು ಹೆಲ್ತಿ ಚೈಲ್ಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ನೂ ಮಾಡಿರಿ.
ಧನ್ಯವಾದಗಳು.